ಧರ್ಮಸ್ಥಳದ ಸಿರಿ ಮಿಲೆಟ್ ಕೆಫೆಯ ಮುಂಭಾಗದಲ್ಲಿ ಇದ್ದೇವೆ. ಇದು ರುಚಿಕರ ಆರೋಗ್ಯಕರ ಸಿರಿಧಾನ್ಯಗಳ ಆಹಾರ ಉತ್ಪನ್ನಗಳು ಅಂತ. ಇಲ್ಲಿ ಬಹಳಷ್ಟು ಐಟಂಗಳಿದ್ದಾವೆ, ಉತ್ಪನ್ನಗಳು. ಇವರ ಸಿರಿಧಾನ್ಯ ಕಿಚಡಿ, ಸಿರಿಧಾನ್ಯ ಪಲಾವ್, ಸಿರಿಧಾನ್ಯ ಬಿಸಿಬೇಳೆಬಾತ್, ಸಿರಿಧಾನ್ಯ ಸೂಪು, ಮೊಳಕೆ ಕಟ್ಟಿದ ಸಿರಿಧಾನ್ಯ ಹೆಲ್ತ್ ಡ್ರಿಂಕ್ ಅಂತೆ, ಸಿರಿಧಾನ್ಯ ಕಷಾಯ, ಸಿರಿಧಾನ್ಯ ಮಸಾಲ ದೋಸೆ, ಸಿರಿಧಾನ್ಯದ ತುಪ್ಪ ದೋಸೆ, ಸಿರಿಧಾನ್ಯ ಪ್ಲೇನ್ ದೋಸೆ, ಸಿರಿಧಾನ್ಯ ತುಪ್ಪದ ಲಡ್ಡು, ಸಿರಿಧಾನ್ಯ ಚಕ್ಕುಲಿ, ಸಿರಿಧಾನ್ಯ ನಿಪ್ಪಟ್ಟು, ಸಿರಿಧಾನ್ಯ ಮಣ್ಣಿ, ಹೀಗೆ ಬಹಳ ವಿಭಿನ್ನವಾದಂಥ ಒಂದು ಕೆಫೆಯನ್ನು ಇಲ್ಲಿ ನೋಡ್ಬೋದು. ಇವರು ಇದರ ನಿರ್ದೇಶಕರು ಕೂಡ ಇದ್ದಾರೆ, ದಿನೇಶ್ ಅವರು. ಅವ್ರನ್ನ ಮಾತನಾಡಿಸೋಕ್ಕಿಂತ ಮೊದಲು ನಾವು ಒಳಭಾಗದಲ್ಲಿ ಏನೇನಿದೆ ಅಂತ ನೋಡ್ಕೊಂಬರುವ. ಯಾಕೆಂತಂದರೆ ಇದು ಸಿರಿಧಾನ್ಯದ ಒಂದು ಬೇರೆ ಬೇರೆ ಐಟಮ್ಸು ಇಲ್ಲಿ ತಿಂತಾ ಇದ್ದಾರೆ. ಈಗಾಗಲೇ ಒಂದಷ್ಟು ಜನ ಈ ಒಂದು ಟೇಸ್ಟ್ ಕೂಡ ನೋಡಿದ್ದಾರೆ. ಈ ಹೇಗಿದೆ ನೋಡಿ, ಅಲ್ಲಿ ಸಂಪೂರ್ಣ ವ್ಯವಸ್ಥೆಯನ್ನು ಮಾಡ್ತಿರುವಂಥದ್ದು ಮತ್ತು ದೋಸೆಗೆ ಕಾಯ್ತಿರುವಂತಹ ತಂಡ ಎಲ್ಲವೂ ಕೂಡ ಇದೆ. ಇಲ್ಲಿ ದೋಸೆಗಾಗಿ ಕಾಯ್ತಾ ಇದ್ದಾರೆ ಜನ, ಕಾಯ್ತಿರುವಂಥದ್ದನ್ನು ಕೂಡ ನಾವು ನಿಮಗೆ ನೋಡ್ತಾ ಇದ್ದೀವಿ. ಜೊತೆಗೆ ಒಂದಷ್ಟು ವಿಭಿನ್ನವಾಗಿ ಈಗ ಈ ಸಿರಿಧಾನ್ಯದ ದೋಸೆಯನ್ನು ತಿಂದವ್ರ ಹತ್ರನೂ ಕೂಡ ಮಾತಾಡಿಸ್ಬೇಕು, ತಿಂತ ಇರುವವ್ರ ಹತ್ರನೂ ಕೂಡ ಮಾತನಾಡಿಸ್ತೇವೆ. ಯಾಕೆಂದರೆ ಹೇಗಿದೆ ಅಂತ ಕೇಳಬೇಕು, ಹೇಗಿದೆ ಅಂತ ಕೇಳ್ತೇವೆ ಕೂಡ. ನಮಸ್ತೆ. ಒಳ್ಳೆದಿದೆ, ಒಳ್ಳೆದಿದೆ. ಹೇಗಿದೆ? ಸೂಪರ್ ಉಂಟು. ಈರ್ ಮಲ್ಪುನ ದೋಸೆ ಇರ್ದು ಎಂಚ ಡಿಫರೆಂಟ್? ನೀವು ಮಾಡುವ ದೋಸೆಗಿಂತ ಹೇಗೆ ಡಿಫರೆಂಟ್? ನಾವು ಮಾಡುವ ದೋಸೆಯಿಂದ ರುಚಿ ಉಂಟು. ರುಚಿ ಉಂಟು. ನೀವು ಮಾಡೋದ್ರಲ್ಲಿ ರುಚಿ ಉಂಟು? ಈ ವಸ್ತು ಪ್ರದರ್ಶನದಲ್ಲಿ ಮಿಲೆಟ್ ಇದ್ದು ಇಂಥದ್ದು ದೋಸೆ ಎಲ್ಲ ಇರುವಂತದ್ದು ಬಹಳ ಕಮ್ಮಿ. ಇಲ್ಲಿ ನೋಡಿ, ಕಷಾಯ ಎಲ್ಲ ಕುಡಿತಿದ್ದಾರೆ, ಅವ್ರ ಹತ್ರ ಸಹ ಮಾತಾಡಿಸ್ಬೇಕು. ಎಲ್ಲ ಬೇರೆ ಬೇರೆ ಕಷಾಯವನ್ನು ಟೇಸ್ಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಅಮ್ಮ, ಹೇಗುಂಟು ಕಷಾಯ? ಒಳ್ಳೆದು ಕಷಾಯ ಉಂಟು. ಸಿರಿಧಾನ್ಯ ಕಷಾಯ ಸೂಪರ್ ಆಗಿದೆ. ಸೂಪರ್ ಉಂಟು. ಇದು ಕಷಾಯ ಮಾಡಿ ತಗೊಂಡದ್ದು, ಹೆಲ್ತ್ ಡ್ರಿಂಕ್ಸ್ ಮತ್ತೆ ಕಷಾಯ. ಇಲ್ಲಿ ನೋಡಿ, ಇಲ್ಲಿ ಸಪ್ಲೈ ಹೇಗೆ ಮಾಡ್ತಾರೆ ಅನ್ನುವಂಥದ್ದನ್ನು ತೋರಿಸ್ತೀವಿ. ಜೊತೆಗೆ ಇಲ್ಲಿ ದೋಸೆಯನ್ನು ಹಾಕಿ ಇಲ್ಲಿ ಕೊಡಲ್ಪಡ್ತಾ ಇದ್ದಾರೆ. ಅಮ್ಮ, ಹೇಗುಂಟು ರೆಸ್ಪಾನ್ಸ್? ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ. ಸಿರಿಧಾನ್ಯದ ಬಗ್ಗೆ ಖುಷಿ ಆಗ್ತದೆ, ಹೆಲ್ತಿಗೂ ಒಳ್ಳೆಯದು. ಚೆನ್ನಾಗಿ ದೋಸೆನೂ ಮಾಡುವವರು ಬಂದಿದ್ದಾರೆ. ಇದನ್ನು ಹೀಗೆ ಉಪಯೋಗ ಮಾಡಿಕೊಳ್ಬೇಕು ಆಹಾರದಲ್ಲಿ ಅಂತ. ಸಿರಿಧಾನ್ಯವನ್ನು ಸುಸ್ತಾಗುವಷ್ಟು ರಶ್ ಇದೆ ಅಂತ? ಇಲ್ಲ ಸರ್, ಇಲ್ಲ, ಖಂಡಿತ ಇಲ್ಲ. ನಮ್ಮ ಕೆಲಸವೇ ಇದಲ್ವಾ, ಸುಸ್ತಾಗುವಷ್ಟು ರಶ್ ಇಲ್ಲ, ಖಂಡಿತ. ಒಳ್ಳೆ ಸರ್ವಿಸ್ ಕೊಡಬೇಕು ಅಂತ ನಾವು ಸಹ ಇದ್ದೇವೆ. ಇಲ್ಲಿ ನೋಡಿ, ರಶ್ ಇದೆ ಒಂದಷ್ಟು. ಇನ್ನೂರ ಹತ್ರ ಕೇಳುವ, ಹೇಗುಂಟು? ಸೂಪರ್. ಎಂತ ದೋಸೆ? ತುಪ್ಪ ದೋಸೆ. ಇವರು ದೋಸೆ ಕಾಯ್ತಿದ್ದಾರೆ. ಮೇಡಮ್ ನಮಸ್ತೆ. ನಮಸ್ತೆ. ಹೋಟೆಲ್ ಉದ್ಯಮದ ಬಗ್ಗೆ ಗೊತ್ತುಂಟು ನಿಮಗೆ, ಸಿರಿಧಾನ್ಯದ ದೋಸೆ ಅಂತ ತಿನ್ಲಿಕ್ಕೆ ಬಂದ? ಟ್ರೈ ಮಾಡುದು, ಫಸ್ಟ್ ಟೈಮ್ ಟ್ರೈ ಮಾಡುದು. ಸಿರಿಧಾನ್ಯದ ಲಡ್ಡು, ನಿಪ್ಪಟ್ಟು, ಚಕ್ಕುಲಿ, ಮುರುಕ ಎಲ್ಲವೂ ಇದೆ. ಈಗ ಚಂದ್ರಹಾಸ ಚರ್ಮಡಿ ಅವರಿದ್ದಾರೆ ಸರ್. ಏನು ಆರ್ಡರ್ ಮಾಡಿದ್ವಿ? 10 ಕಷಾಯ ಆರ್ಡರ್ ಮಾಡಿದೆ, ವೈಟ್ ಮಾಡ್ತಾ ಇದ್ದೀನಿ. ಆದರೆ ನಾನು ಮುಂಚೆ ಕೂಡ ಈ ಕಷಾಯನ ಕುಡಿದಿದ್ದೀನಿ, ತುಂಬ ಚೆನ್ನಾಗಿದೆ ಅಲ್ಲಿಗೆ. ನನ್ನ ತಾಯಿಗೆಲ್ಲ ಬಿ ಪಿ, ಶುಗರ್ ಎಲ್ಲ ಇತ್ತು. ನಾವು ಸಿರಿಧಾನ್ಯವನ್ನು ತರಿಸ್ಕೊಂಡು ಒಂದು 2 ತಿಂಗಳಿಂದ ಅದನ್ನು ಕಂಟಿನ್ಯೂ ಆಗಿ ತಿಂದೆವು. ಒಂದು ಹೊತ್ತು ದೋಸೆ ಎಲ್ಲ ಮಾಡಿ ತಿಂತಾ ಇದ್ದೆವು. ತುಂಬ ಕಂಟ್ರೋಲ್ ಆಗಿದೆ ಈಗ. ಮಾತ್ರೆ ಇದರಲ್ಲೇ ಡಾಕ್ಟರ್ ಮೊದಲು ರೆಫರ್ ಮಾಡಿದ್ದಕ್ಕೂ ಈಗ ಅದೇ ಲೋ ಇದರ MG ತಗೊಳ್ಳಿ ಅಂತ ಹೇಳಿದಾರೆ. ಲೋ MG ಯೂಸ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ ಸರ್. ಇದರ ನಿರ್ದೇಶಕರು ದಿನೇಶ್ ಅವರಿದ್ದಾರೆ ಸರ್. ಸಿರಿಧಾನ್ಯದ ವಿಲೇಟ್ ಕೆಫೆಯನ್ನು ಇಲ್ಲಿ ಹಾಕಿದಿರಿ, ಹೇಗುಂಟು ರೆಸ್ಪಾನ್ಸ್? ಭಾಳ ಚೆನ್ನಾಗಿದೆ. ಇದೊಂದು ರೀತಿ ವಿಶೇಷ ಕೆಫೆ ಆಗಿದೆ ಇಲ್ಲಿ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲರಿಗೂ ಕೂಡ ಒಂದು ಆರೋಗ್ಯಯುತವಾದಂಥ ಆಹಾರ ಬೇಕು ಅಂತ ಹೇಳುವಂಥದ್ದು ಎಲ್ಲರೂ ಹುಡುಕ್ತಿದ್ದಾರೆ. ಮುಖ್ಯವಾಗಿ ಪೂಜ್ಯರ ಕನಸಿದೆ, ಅಂದರೆ ಒಂದು ಪೌಷ್ಟಿಕಯುತವಾದಂಥ ಆಹಾರವನ್ನು ಸಮಾಜಕ್ಕೆ ಕೊಡಬೇಕು ಅಂತ ಹೇಳುವಂಥದ್ದು. ಮುಖ್ಯವಾಗಿ ಏನಾಗಿದೆ ಅಂತೇಳಿದರೆ, ಇತ್ತೀಚಿನ ದಿನಗಳಲ್ಲಿ ಕಳೆನಾಶಕಗಳು, ಇದು ಕೆಮಿಕಲ್ಗಳನ್ನು ಹಾಕಿ ಆಹಾರವನ್ನು ಬೆಳೆಸ್ತಿರೋದ್ರಿಂದ ವಿಷಯುಕ್ತವ ಆಹಾರ ಮನುಷ್ಯನ ದೇಹಕ್ಕೆ ಸೇರ್ತಿದೆ. ಸೊ ಇದರಿಂದಾಗಿ ಒಂದಷ್ಟು ರೋಗಬಾಧೆಗಳು ಮನುಷ್ಯರಲ್ಲಿದೆ. ಸೊ ಇದನ್ನೆಲ್ಲ ನಿವಾರಣೆ ಮಾಡಬೇಕು ಅಂತೇಳಿ ರೈತೋತ್ಪಾದಕ ಕಂಪನಿಯನ್ನು ಮಾಡಿ, ಸೊ ಈ ಮೂಲಕ ಸಿರಿಧಾನ್ಯವನ್ನು ಬೆಳೆಸಿ ಈ ಸಿರಿಧಾನ್ಯವನ್ನು ಸಂಸ್ಕರಣೆ ಮಾಡಿ ಈ ಸಿರಿಧಾನ್ಯಗಳಿಂದ ತಯಾರಿಸಿದಂಥ ಎಲ್ಲ ಆಹಾರಗಳು, ಇವತ್ತು ದೋಸೆ ಇರ್ಬೋದು, ಉಪ್ಪಿಟ್ಟು ಇರ್ಬೋದು, ನಿಪ್ಪಟ್ಟು ಇರ್ಬೋದು, ಚಕ್ಲಿ ಇರ್ಬೋದು, ಲಡ್ಡು ಇರ್ಬೋದು, ಇವತ್ತು ಮಿಲೆಟ್ ಕಷಾಯ, ಮಿಲೆಟ್ ಸೂಪು,
ಮಿಲೆಟ್ ಕಿಚಡಿ ಮಿಲೆಟ್ ಬಿಸಿಬೇಳೆ ಬಾತ್ ಎಲ್ಲವನ್ನು ಕೂಡ ಸಿರಿಧಾನ್ಯದಿಂದ ಮಾಡಿದೀವಿ ಅಂದ್ರೆ ಉದ್ದೇಶ ಇಷ್ಟೇ ಆರೋಗ್ಯಯುತವಾದಂತ ಆಹಾರವನ್ನು ಕೊಡಬೇಕು ಅಂತ ಹೇಳುವಂತ ಉದ್ದೇಶ ಇವತ್ತು ಲಕ್ಷದೀಪೋತ್ಸವ ಸಂದರ್ಭದಲ್ಲಿ ಬಹಳ ಚೆನ್ನಾಗಿ ಇವತ್ತು ಈ ಒಂದು ನಮ್ಮ ಕೆಫೆಗೆ ಗ್ರಾಹಕರು ಬರ್ತಿದ್ದಾರೆ ಮತ್ತು ಆಹಾರವನ್ನು ಸ್ವೀಕರಿಸಿದ ಮೇಲೆ ಒಳ್ಳೆಯ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ ಓಕೆ ಎಲ್ಲರಿಗೂ ನಮಸ್ಕಾರ ನಾವು ಬಂಟ್ವಾಳದಿಂದ ಬಂದಿದ್ದೇವೆ ಆನಂದ ಭಟ್ ಅಂತ ನನ್ನ ಹೆಸರು ಇವರು ನನ್ನ ಕುಟುಂಬಸ್ಥರು ಇವರು ನನ್ನ ಅತ್ತೆ ಇವರು ಧರ್ಮಸ್ಥಳದಲ್ಲೇ ಇರೋದು ಅವರು ನನ್ನ ಭಾವ ಅವರು SKDP ಧರ್ಮಸ್ಥಳದಲ್ಲೇ ಕೆಲಸ ಮಾಡ್ತಾರೆ ನಮಗೆ ಸಿರಿ ಪ್ರಾಡಕ್ಟ್ಸ್ಗೆ ಇಂಟ್ರೊಡ್ಯೂಸ್ ಮಾಡಿಕೊಟ್ಟದ್ದು ಅವರೇ ಸೊ ಅವರಿಂದಾಗಿ ನಾವೀಗ ಏಕಾದಶಿ ಉಪವಾಸ ಆಗಲಿ ಬೇರೆ ಗ್ರಹಣಾಚರಣೆಯಲ್ಲಿ ಆಚರಣೆ ಏನೆಲ್ಲ ಇದ್ದರೂ ನಾವು ಸಿರಿಯವರದ ಸಿರಿಧಾನ್ಯ ಯಾವುದೆಲ್ಲ ಇದೆ ಅದರದೆಲ್ಲ ಪ್ರಾಡಕ್ಟ್ಸು ಮಾಡ್ತೇವೆ ಮನೆಯಲ್ಲಿ ಈ ಅಕ್ಕಿಯಿಂದ ಮಾಡುವಂಥ ಸಾಮಾನು ಯಾವುದೆಲ್ಲ ಇದೆ ಅದಕ್ಕೆ ಪರ್ಯಾಯವಾಗಿ ಇದನ್ನು ಬಳಸ್ಬೋದು ಅಕ್ಕಿಯಿಂದ ದೋಸೆ ಆಗಲಿ ಮಸಾಲೆ ದೋಸೆ ಮಾಡ್ಬೋದು ಇಲ್ಲಿ ಬೇರೆ ರೀತಿ ಬೇರೆ ಬೇರೆ ರೀತಿ ಮೆನುಗಳನ್ನು ತೋರಿಸಿದ್ದಾರೆ ಅದರಲ್ಲಿ ಏನೆಲ್ಲ ಇದೆ ಅದನ್ನೆಲ್ಲ ತಯಾರು ಮಾಡ್ಬೋದು ಮತ್ತು ಇದರಲ್ಲಿ ದೈಹಿಕವಾಗಿ ತುಂಬ ಒಂದು ಒಳ್ಳೆಯ ಅನುಸರಣೆ ಮಾಡಿದರೆ ಏನಂದರೆ ಹೆಲ್ತ್ ವಿಷಯದಲ್ಲಿ ಒಳ್ಳೆಯ ಒಂದು ಕಾನ್ಸೆಪ್ಟ್ ಉಂಟು ಇದರಲ್ಲಿ ಈಗ ಡಾಕ್ಟರ್ಸ್ಗಾಗಿ ಹೆಚ್ಚಾಗಿ ಇದನ್ನು ರೆಕಮೆಂಡ್ ಮಾಡೋದಿಲ್ಲ ಈಗ ಶುಗರ್ ಎಲ್ಲ ಇದ್ದವರಿಗೆ LDL ಕೊಲೆಸ್ಟ್ರಾಲ್ ಇದ್ದವರಿಗೆಲ್ಲ ಎಂತ ಮಾಡ್ತಾರೆ ಅಂದರೆ ಊಟ ಮಾಡಿ ಅದರ ಊಟದ ಬದಲು ಚಪಾತಿ ತಗೊಳ್ಳಿ ಅಂತ ಹೇಳ್ತಾರೆ ಅಕ್ಕಿ ಇಲ್ಲ ಅದು ಬಿಟ್ಟರೆ ಗೋಧಿ ಅದ್ರ ಇದೆರಡಕ್ಕೂ ಪರ್ಯಾಯವಾಗಿ ಈ ಸಿರಿಧಾನ್ಯ ಬಳಸಬೇಕು ನಿಜವಾಗಿ ಅಂದರೆ ನಮ್ಮ ಕಲಿಗೊಬ್ಬರು ಯೂಸ್ ಮಾಡ್ತಿದ್ರು ಅವ್ರದ್ದು LDL ಕೊಲೆಸ್ಟ್ರಾಲ್ 8% ಕಡಿಮೆ ಆಗಿದೆ ಸಿರಿಧಾನ್ಯ ಯೂಸ್ ಮಾಡಿದ ನಂತರ ನಿಮ್ಮಲ್ಲಿ ಯಾರಿಗಾದರೂ ಇಂಥದ್ದು ಕೊಲೆಸ್ಟ್ರಾಲ್ ಕಡಿಮೆ ಆದ್ದು ಅಂಥದ್ದೇನಾದರೂ ಇದು ನಮ್ಮಲ್ಲಿ ನಮ್ಮ ಚಿಕ್ಕಪ್ಪ ಸರ್ ಮುಂಚೆ ಡೈಲಿ ನಮಗೆ ಕೊಲೆಸ್ಟ್ರಾಲ್ ಇತ್ತು ಆದರೆ ಇದು ಸಿರಿಧಾನ್ಯ ಮತ್ತು ಡಯಟ್ ಶುರು ಮಾಡಿದ್ಮೇಲೆ ಅದು ಕೊಲೆಸ್ಟ್ರಾಲ್ ಸ್ವಲ್ಪ ಕಮ್ಮಿ ಆಗ್ತಾ ಉಂಟು ಅಂದರೆ ಇನ್ನು ಮುಂದಕ್ಕೆ ನೋಡಬೇಕು ಅಂದರೆ ಫಾಲೋ ಮಾಡ್ತಾ ಇದ್ದೇನೆ ನಾನು ಅದು ಹೇಗಾಗ್ತದೆ ನೋಡಿದ್ರೆ ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಗ್ತದೆ ನನಗೆ ಏನಿಲ್ಲ ನನಗೆ ಭಾಳ ಚೆನ್ನಾಗಿ ಭಾಳ ರುಚಿ ಆಗ್ತದೆ ಅಕ್ಕಿಗಿಂತ ರುಚಿ ಆಯಿತು ಹಾಂ ಭಾರಿ ಖುಷಿ ಮನೆಯಲ್ಲಿ ಕೂಡ ತಿಂದೆ ಅಲ್ಲ ಸಿರಿ ಮಿಲೆಟ್ ಕೆಫೆಯ ವಿಶೇಷತೆ ಯಾಕೆಂತಂದರೆ ಈ ಬಾರಿಯ ವಸ್ತು ಪ್ರದರ್ಶನದಲ್ಲಿ ಇದು ಮೊಟ್ಟ ಮೊದಲ ಬಾರಿಗೆ ಹಾಕ್ತಾ ಇರುವಂಥದ್ದು ಈ ಮಿಲೆಟ್ನಿಂದ ಮಾಡಿರುವಂತಹ ದೋಸೆ ಹೇಗಿದೆ ಕಷಾಯ ಹೇಗಿದೆ ಮತ್ತು ಚಕ್ಕುಲಿ ಮುರುಕು ಆನಂತರ ತುಪ್ಪದ ಲಡ್ಡು ಎಲ್ಲ ಹೇಗಿದೆ ಅನ್ನುವಂಥದ್ದನ್ನು ನೋಡೋದಕ್ಕೆ ಜನಸಂದಣಿ ಬಹಳ ದೊಡ್ಡ ಮಟ್ಟಿನಲ್ಲಿ ಬರ್ತಾ ಇದೆ ವಸ್ತು ಪ್ರದರ್ಶನ ಮಂಟಪದ ವೇದಿಕೆಯ ಪಕ್ಕದಲ್ಲಿರುವಂತಹ ಸಿರಿ ಮಿಲೆಟನ್ನು ಅಥವಾ ಸಿರಿ ಮಿಲೆಟ್ ಕೆಫೆಯನ್ನು ನೀವು ಕೂಡ ಒಮ್ಮೆ ಟ್ರೈ ಮಾಡ್ಬೋದು ದಿವಾಕರ್ ಜೊತೆಗೆ ದಾಮೋದರ ತುಂಡುಲೆ ಸುದ್ದಿ ನ್ಯೂಸ್ ಧರ್ಮಸ್ಥಳ